ಗೈಸ್, ನಾವಿದ್ದೀವಿ ಇವಾಗ ಆನೆಗುಡ್ಡೆ ದೇವಸ್ಥಾನದಲ್ಲಿ. ಆನೆಗುಡ್ಡೆ ಅನ್ನೋ ದೇವಸ್ಥಾನದಲ್ಲಿ ಆನೆಗುಡ್ಡೆ ಈಗ ಆನೆಗುಡ್ಡೆ ದೇವಸ್ಥಾನದಿಂದ ಆಚೆ ಬರ್ತಾ ಇದ್ದೀವಿ. ದರ್ಶನ ಎಲ್ಲ ಮುಗೀತು. ನೆಕ್ಸ್ಟು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಡ್ಕೊಂಡು ಹೋಗೋದು ಇಲ್ಲ ಆಟೋದಲ್ಲಿ ಹೋಗೋದು ಅನ್ನೋ ಡಿಸ್ಕಷನ್ ನಡೀತಾ ಇದೆ. ಯಾವ್ದ್ರಲ್ಲಿ ಹೋಗ್ತೀವಿ ಅಂತ ಡಿಸೈಡ್ ಮಾಡಿ ಹೋಗೋದು. ಹಾಂ, ಬಯಾರಿಕೆ ಆಗ್ತಿದೆ, ಬಹಳ ಬಿಸಿಲು. ಅದಕ್ಕೆ ನೀರು ಕುಡಿಯೋಣ, ನೀರು ತಗೊಳ್ಳೋಣ ಅಂತ. ನಾವು ಬಂದಿದ್ದೀವಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಲ್ಲ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿರೋದು. 2 ಇಯರ್ಸ್ ಆಯ್ತಲ್ಲ, 2 ಇಯರ್ಸ್ ಆಗಿದೆ ಕನ್ಸ್ಟ್ರಕ್ಷನ್ ಆಗಿ. ದೊಡ್ಡ ದೇವಸ್ಥಾನ ಕುಂಬಾಶಿ, ಕುಂಬಾಶಿಯಲ್ಲಿರೋದು. ಒಳಗಡೆ ವಿಡಿಯೋ ಮಾಡಾಗಿಲ್ವಾ? ಫೋಟೋ ತೆಗೆಯಬಾರದು. ಪೂಜೆ ಮುಗಿಸಿ ಅಲ್ಲಿ ಒಬ್ರು ಪರಿಚಾರದವರು ಇದ್ರು ಪೂಜೆ ಮಾಡೋರಲ್ಲಿ.
ನಮ್ಮ ಭಾವನ ಫ್ರೆಂಡ್ ಅವ್ರನ್ನ ಮಾತಾಡಿಸ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸಖತ್ ಬಿಸಿಲು, ನಡ್ಕೊಂಡು ಮನೆಗೆ ಇವಾಗ ಹೋಗಿ ತಣ್ಣಗೆ ಏನಾದರೂ ಜ್ಯೂಸ್ ಕುಡಿಬೇಕು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಒಳಗಡೆ ಆರ್ಕಿಟೆಕ್ಟ್ ಮಾತ್ರ ತುಂಬ ತುಂಬ ಸೂಪರ್ ಆಗಿದೆ. ಒಳಗಡೆ ಫೋಟೋ ತೆಗಿಯಂಗಿಲ್ಲ, ನಿಮ್ಗೆ ಹೊರಗಡೆ ಇಲ್ಲಿ ನೋಡಿದ್ರೇ ಗೊತ್ತಾಗ್ಬೋದು ಒಳಗಡೆ ಇನ್ನು ಯಾವ ರೇಂಜಿಗೆ ಇರ್ಬೋದು ಅಂತ. ಬನ್ನಿ ಭೇಟಿ ಕೊಡಿ. ಇದು ಯಾವುದು ಯಾವುದು ಕುಂಬಾಶಿ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ. ಸಕ್ಕತ್ತಾಗಿರುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಎಂಜಾಯ್ ಮಾಡ್ಬೋದು, ತುಂಬ ತುಂಬ ಪ್ಲೆಸೆಂಟ್ ಇದೆ. ಗ್ರೇಪ್ ಜ್ಯೂಸಿಗೆ ಫುಲ್ ಒಳಗಡೆ ಗೋಡಂಬಿ ಹಾಕ್ಬಿಟ್ಟಿದ್ದಾರೆ. ಒಂದೊಂದು ಸಿಪ್ಪಿಗೂ ಗೋಡಂಬಿ ಸಿಗ್ತಾ ಇದೆ ಅಂದ್ರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಗ್ರೇಪ್ ಫಲೂಡ ತರಾನೇ ಇದು ಮ್ಯಾಂಗೋ ಫಲೂಡ ಮತ್ತೆ ಫಲೂಡ ಅಲ್ಲ, ಇದು ನವರತ್ನ ಮ್ಯಾಂಗೋ ನವರತ್ನ. ಏನಿಲ್ಲ, ಫುಲ್ ತಿಕ್ಕ ಜ್ಯೂಸಿಗೆ ಮ್ಯಾಂಗೋ ಗ್ರೇಪ್ ಎಲ್ಲ ತಿಕ್ಕ ಜ್ಯೂಸಿಗೆ ಒಂದು ರಾಶಿ ಗೋಡಂಬಿ ಹಾಕಿ ಕೊಡ್ತಾರೆ. ದೇವಸ್ಥಾನದಿಂದ ಕುಂದಾಪುರಕ್ಕೆ ಹೋಗಿ ಪ್ರಭು ಅಂತ ಒಂದು ಐಸ್ ಕ್ರೀಮ್ ಅಂಗಡಿ ಇದೆ ಅಲ್ಲೊಂದು ಫೇಮಸ್, ಅಲ್ಲಿ ಹೋಗಿ ಎಲ್ಲ ತಿನ್ಕೊಂಡು ಜಸ್ಟ್ ಬಂದು 2:30 ಆಗಿದೆ ಟೈಮು. ಬ್ಯಾಕ್ ಟು ಹೋಮ್, ನಮ್ಮ ತಾತನ ಮನೆ. ಏನು ಅನ್ವೇಷಣೆ ಮಾಡ್ತಾ ಇದ್ದಾರೆ, ಮೀನು ಹಿಡಿತಿದ್ದೀರ? ನೀರು ಕ್ಲಿಯರ್ ಆದ ಕಾಣಿಸುತ್ತೆ, ನೀವು ಮೀನು ಹಿಡಿಯೋದಾದ್ರಲ್ಲಿ. ಓಕೆ ಗಾಯ್ಸ್, ಇಲ್ಲಿಗೆ ನಾನು ಈ ಬ್ಲಾಗನ್ನು ಮುಗಿಸ್ತೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇನ್ನೂ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಟೇಕ್ ಕೇರ್, ಬೈ ಬೈ.